ಲೋಕದ ಕಾಳಜಿ ಮಾಡುತ್ತೇನಂತೀ ಯಾರು ಬ್ಯಾಡಂತಾರ ಮಾಡಪ್ಪ ಚಿಂತಿ ಯಾರು ಬ್ಯಾಡಂತಾರ ಮಾಡಪ್ಪ ಚಿಂತಿ ನೀ ಮಾಡೋದು ಗಳಗಿ ಸಂತಿ ಮ್ಯಾಲ ಮಾಳಿಗೆ ಕಟ್ಟಬೇಕಂತಿ ನೀ ಮಾಡೋದು ಗಳಗಿ ಸಂತಿ ಮ್ಯಾಲ ಮಾಳಿಗೆ ಕಟ್ಟಬೇಕಂತಿ ಆನೆ ಅಂಬಾರಿ ಏರಬೇಕಂತಿ ಆನೆ ಅಂಬಾರಿ ಏರಬೇಕಂತಿ ಮಣ್ಣಾಗ ಇಳಿಯುದು ತಣ್ಣಗ ಮರುತಿ ಮಣ್ಣಾಗ ಇಳಿಯುದು ತಣ್ಣಗ ಮರುತಿ ನಮಸ್ಕಾರ ಶಂಕರ ನಾಟಕೋತ್ಸವ 2021 ರಂಗಪಯಣ ನಿರಂತರವಾಗಿ ಶಂಕರನಾಗರ ಹೆಸರಿನಲ್ಲಿ ನಾಟಕೋತ್ಸವವನ್ನು ಆಯೋಜನೆ ಮಾಡಿಕೊಳ್ಳತಾ ಬಂದಿದೆ ಈ ವರ್ಷ 4ನೇ ವರ್ಷದ ಸಂಭ್ರಮ ಜೊತೆಗೆ ಮಹಿಳಾ ರಂಗೋತ್ಸವ ರಂಗಧಾರಿಣಿ ಹೆಸರಿನಲ್ಲಿ 5 ದಿನಗಳ ಕಾಲ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇದೇ ನವೆಂಬರ್ 28ನೇ ತಾರೀಕಿನಿಂದ ಡಿಸೆಂಬರ್ 2ನೇ ತಾರೀಕಿನವರೆಗೆ ಮಹಿಳಾ ಪ್ರಧಾನವಾದ ನಾಟಕಗಳು ಸಂವಾದ ರಂಗಗೀತೆ ಶಂಕರನಾಗರ ಹೆಸರಲ್ಲಿ ಕೊಡಮಾಡುವ ಪ್ರಶಸ್ತಿ ಹೀಗೆ 10 ಹಲವಾರು ವಿಭಿನ್ನವಾದ ಕಾರ್ಯಕ್ರಮಗಳನ್ನು ನಾವು ಕಲಾಕ್ಷೇತ್ರದಲ್ಲಿ ನಾವು ತಂಡ ರಂಗಪಯಣ ಆಯೋಜನೆ ಮಾಡಿದ್ದೇವೆ ಇಡೀ ನಾಟಕೋತ್ಸವಕ್ಕೆ ಪ್ರವೇಶ ಉಚಿತವಾಗಿದ್ದು ಪಾಸ್ಗಳಿದ್ದರೆ ಮಾತ್ರ ಕಡ್ಡಾಯವಾಗಿದೆ ಹಾಗಾಗಿ ಅದಷ್ಟು ಬೇಗ ನಾಟಕೋತ್ಸವದ ಪಾಸಸ್ನ ಕಲೆಕ್ಟ್ ಮಾಡಿಕೊಂಡು ನಾಟಕೋತ್ಸವಕ್ಕೆ ಬರಬೇಕು ಹೌದು ಮತ್ತು ಈ ನಾಟಕೋತ್ಸವದಲ್ಲಿ ಬಹಳಷ್ಟು ಅಂದ್ರೆ 90% ಮಹಿಳೆಯರೇ ಅತಿಥಿಗಳಾಗಿದ್ದು ನಾಗರಕಟ್ಟೆಯು ಕೂಡ ವಿಶೇಷವಾಗಿ ಈ ವರ್ಷ ಮಹಿಳೆಯರೇ ನಡೆಸಿಕೊಡ್ತಿದ್ದಾರೆ ಯಾವಾಗಲೂ ನಾಗರಕಟ್ಟೆ ಶಂಕರಣ್ಣನ ಸ್ನೇಹಿತರು ನಾಗರಕಟ್ಟೆಯನ್ನು ನಡೆಸ್ತಾ ಇದ್ದರು ಈ ಬಾರಿ ಮಹಿಳಾ ನಾಟಕೋತ್ಸವ ಆಗಿರೋದ್ರಿಂದ ನಾಗರಕಟ್ಟೆಯನ್ನ ಹೆಣ್ಮಕ್ಕಳು ಲೀಡ್ ಮಾಡ್ತಾ ಇದ್ದಾರೆ ಆತರದೊಂದು ಶಂಕರನಾಗರ ಜೊತೆ ಟೆಕ್ನಿಕಲ್ ಆಗಿದ್ದಂತ ಟೀಮ್ ಅಲ್ಲಿ ಕೆಲಸ ಮಾಡಿದಂತ ಹೆಣ್ಮಕ್ಕಳು ಹೆಣ್ಮಕ್ಕಳು ಇವತ್ತು ನಾಟಕೋತ್ಸವಕ್ಕೆ ಬಂದು ನಾಗರಕಟ್ಟೆಯಲ್ಲಿ ಶಂಕರನಾಗರ ಬಗ್ಗೆ ಮಾತಾಡ್ತಿದ್ದಾರೆ ನಾವು ಶಂಕರನಾಗರ ಹೆಸರಿನಲ್ಲಿ ರಂಗಪಯಣ ಸುದೀರ್ಘವಾಗಿ 4 ವರ್ಷದಿಂದ ಪ್ರತಿ ವರ್ಷದ ಪರಮ ಗುರಿ ಎಂಬ ಅಡಿ ಬರಹದೊಂದಿಗೆ ಒಂದು ವರ್ಷ ಬಿಡದೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೊರೋನಾ ಅಂತ ದುರಿತ ಕಾಲದಲ್ಲಿಯೂ ಕಳೆದ ವರ್ಷ ನಮಗೆ ಸರ್ಕಾರ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಬಹುದು ಅಂತ ಹೇಳಿದ ಮೇಲೆ ಒಂದು ವಿಭಿನ್ನವಾದ ಪ್ರಯತ್ನವನ್ನು ಮಾಡಿದ್ವಿ ಕಳೆದ ವರ್ಷ ಆ ನಾಟಕೋತ್ಸವ ಯಶಸ್ವಿಯಾಗಿತ್ತು ಈ ವರ್ಷ ಮತ್ತಷ್ಟು ವಿಭಿನ್ನವಾಗಿರಲಿ ಅಂತ ಮಹಿಳಾ ರಂಗೋತ್ಸವವನ್ನು 5 ದಿನಗಳ ಕಾಲ ಮಾಡ್ತಾ ಇದ್ದೀವಿ ಅದರ ಜೊತೆಗೆ ಅರೆಹೊಳೆ ಪ್ರತಿಷ್ಠಾನದಿಂದ ಮಂಗಳೂರಿನ 2 ನಾಟಕ ಪ್ರದರ್ಶನಗೊಳ್ತಾ ಇದೆ ಬೆಂಗಳೂರಿಗೆ ಬರ್ತಾ ಇದೆ 3 ಏಕವ್ಯಕ್ತಿ ಪ್ರದರ್ಶನಗಳು ಇದೆ 3 ಮಹಿಳಾ ಪ್ರಧಾನವಾದ ಮತ್ತೊಂದು ನಾಟಕಗಳಿದೆ 28ನೇ ತಾರೀಕು ಸಂಪತ್ಪಾಲ್ ದೇವಿಯವರ ಜೀವನ ಆಧಾರಿತ ನಾಟಕ ಗುಲಾಬಿ ಗ್ಯಾಂಗ್ 29ನೇ ತಾರೀಕು ಮಂಗಳೂರಿನ ಉಡಿಯೊಳಗಿನ ಕಿಚ್ಚು 30ನೇ ತಾರೀಕು ಚಂದ್ರಗಿರಿ ತೀರದಲ್ಲಿ ಡಿಸೆಂಬರ್ 1ನೇ ತಾರೀಕು ಚಿಟ್ಟೆ ಮತ್ತು ಗೆಲ್ಲಿಸಬೇಕು ಅವಳ 29ಕ್ಕೆ ಉದೋದೋ ಎಲ್ಲವ ನಾಟಕವೂ ಇದೆ ಮತ್ತು 1ನೇ ತಾರೀಕು 2ನೇ ತಾರೀಕು 1ನೇ ತಾರೀಕು ಗೆಲ್ಲಿಸಬೇಕು ಅವಳ 2ನೇ ತಾರೀಕು ಗಾರ್ಗಿ ನಾಟಕ ಪ್ರದರ್ಶನವಿದೆ ಪ್ರತಿದಿನ ಸಂಜೆ 4:30ಕ್ಕೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಈ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ರಂಗಭೂಮಿಯ ಹಲವಾರು ಹಿರಿಯರು ಶಶಿಧರ್ ಅಡ್ಪ ಅವರಾಗಿರ್ಬೋದು ಕಪ್ಪಣ್ಣ ಸರ್ ಆಗಿರ್ಬೋದು ಶಶಿಧರ್ ಭಾರಿಘಾಟ್ ಆಗಿರ್ಬೋದು ಹೀಗೆ ಹಲವಾರು ಹಿರಿಯರ ಮಾರ್ಗದರ್ಶನದಲ್ಲಿ ಸತತವಾಗಿ 4 ವರ್ಷಗಳಿಂದ ಶಂಕರನಾಗ ನಾಟಕೋತ್ಸವ ನಡ್ಕೊಂಡು ಬರ್ತಾ ಇದೆ ಈ ವರ್ಷ ಸಹ ಯಶಸ್ವಿ ಆಗಲಿಕ್ಕೆ ಹಲವಾರು ಪ್ರೇಕ್ಷಕರು ಕಾರಣರಾಗಬೇಕು ಅಂತ ಈ ಮೂಲಕ ರಂಗಪಯಣ ನಿಮ್ಮನ್ನು ಕೇಳ್ಕೊಳ್ತಾ ಇದೆ ಪಾಸ್ಗಳಿಗಾಗಿ ಸಂಪರ್ಕಿಸಿ 9964140723 9964140723 ನಿಮ್ಮೆಲ್ಲರ ನಿರೀಕ್ಷೆಯಲ್ಲಿ ನಾವು ರಂಗಪಯಣ ನಮಸ್ಕಾರ